ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಪ್ರತಿ ಒಬ್ಬರಿಗೂ ವೆಹಿಕಲ್ ಇರೋ ಮನೆಗೆ ತುಂಬ ಹೆಲ್ಪ್ ಆಗುವಂಥ ವಿಡಿಯೋ ಅಂತ ಹೇಳ್ಬೋದು. ಹೇಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಸ್ಕೊಡಿಂದ ಮುಂಚೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನಗಾದ ಇಶ್ಯೂ, ನಾನು ಇದು ಹಾಕ್ಸಾದ್ಮೇಲೆ ನನಗೆ ಯಾಕೆ ಹೆಲ್ಪ್ ಆಯಿತು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನನ್ನ ಹತ್ರ ಒಂದು ಕಾರ್ ಇತ್ತು. ನಾನು ಇಲ್ಲೊಂದು ಹೊರಗಡೆ ಎಮರ್ಜೆನ್ಸಿಯಲ್ಲಿ ಹೋಗಬೇಕಾಯ್ತು. ಸಡನ್ನಾಗಿ ಇಲ್ಲೊಂದು ಪಾರ್ಕ್ ಮಾಡಿಬಿಟ್ಟು ಎಲ್ಲೋ ಫ್ರೆಂಡ್ಸ್ಗೇನೋ ಇಶ್ಯೂ ಆಯಿತು ಅಂತ ಅಲ್ಲಿ ನಾನು ಎಲ್ಲೋ ಗಾಡಿ ಪಾರ್ಕ್ ಮಾಡಿದೆ. ಅರ್ಜೆಂಟ್ ಇತ್ತು ಅಂತ ಹೋದೆ. ಅಕ್ಕಪಕ್ಕ ಗಾಡಿಗಳು ನಿಂತಿದ್ದು, ಬೈಕು ಎಲ್ಲ ನಿಂತಿದ್ದು. ಸಡನ್ನಾಗಿ ಕಾರಲ್ಲಿ ಪಾರ್ಕ್ ಮಾಡಿಬಿಟ್ಟು ನೆಕ್ಸ್ಟ್ ನಾನು ಹೋದೆ. ನೆಕ್ಸ್ಟು ನಾನು ಹೋದ ತಕ್ಷಣ ನಾನು ಬರುವಷ್ಟಿಗೆ ನನ್ನ ಗಾಡಿ ಎಲ್ಲ ಫುಲ್ಲು ಸ್ಕ್ರಾಚಸ್ ಎಲ್ಲ ಆಗೋಗಿತ್ತು. ನಾನು ಏನು ಸ್ಕ್ರಾಚಸ್ ಆಗಿದೆ ಅಂತ ನೋಡಿದ್ರೆ, ಅಕ್ಕಪಕ್ಕ ಇದ್ದಿದ್ದು ಗಾಡಿ ಎಲ್ಲ ತೆಗೆದಿದ್ದಾರೆ. ಅವ್ರು ಆಮೇಲೆ ನನಗೆ ಹೇಳಿದ್ರು, ಅಕ್ಕಪಕ್ಕ ಅಲ್ಲಿ ಅಂಗಡಿಯವರು ಹೇಳಿದ್ರು, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕೆ ತುಂಬ ಹೆಲ್ಪ್ ಮಾಡಿದ್ರು, ನೀವೆಲ್ಲೂ ಕಾಣಿಸ್ತಿಲ್ಲ, ಅದಕ್ಕಾಗಿ ಅವ್ರ ಗಾಡಿ ಎಲ್ಲ ಹೊರಗಡೆ ಹೋಗ್ಬೇಕಂತ ಗಾಡಿ ಎಲ್ಲ ಸ್ಕ್ರಾಚಸ್ ಮಾಡಿಬಿಟ್ಟು ಹೋದ್ರು ಅಂತ. ಆಗ ನನಗೆ ಅನ್ನಿಸ್ತು, ಏನಕ್ಕೆ ನಿಲ್ಲಿಸೋದೆ, ಸುಮ್ಮನೆ ನನಗೆ ಇಷ್ಟೊಂದು ಅಮೌಂಟ್ ವೇಸ್ಟ್ ಆಯ್ತಲ್ಲ ಅಂತ. ಇದಕ್ಕೊಂದು ಸೊಲ್ಯೂಷನ್ ಹುಡುಕ್ಬೇಕು ಅಂತ ನಾನು ಗೂಗಲ್ಲು ಮತ್ತು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನನಗೊಂದು ಒಂದು ಕಂಪನಿ ತೋರಿಸ್ತು, ಮೈ ಸೇಫ್ಟಿ 24/7. ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಈ ರೀತಿಯೆಲ್ಲ ಹೆಲ್ಪ್ ಆಗುತ್ತೆ ಅಂತ ತೋರಿಸೋರು. ನಾನು ಓಕೆ ಹೆಲ್ಪ್ ಆಗುತ್ತೆ ಅಂತ ಬೈ ಮಾಡಿದೆ, ಯೂಸ್ ಮಾಡಿದೆ. ನನಗಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು. ಅದಕ್ಕಾಗಿ ನಮ್ಮ ವೀಕ್ಷಕರಿಗೂ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಪ್ರಾಡಕ್ಟ್ ನೀವು ಹಾಕ್ಸಿದ್ರೆ ನಿಮ್ಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಎಷ್ಟು ಕಾಸ್ಟು, ಏನು ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳ್ಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಈ ಪ್ರಾಡಕ್ಟ್ನ ಬೆಲೆ ಬಂದು 799 ರೂಪಾಯಿ. ಈ ಪ್ರಾಡಕ್ಟ್ ಹಾಕ್ಸಿದ್ರೆ ನಿಮಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂದರೆ, ಒಂದು ರಾಂಗ್ ಪಾರ್ಕಿಂಗಲ್ಲಿ ನಿಲ್ಲಿಸಿದ್ರೆ ಅಂದರೆ, ಯಾರೊಬ್ಬರು ಸ್ಕ್ಯಾನ್ ಮಾಡಿ ರಾಂಗ್ ಪಾರ್ಕಿಂಗಲ್ಲಿ ನಿಮಗೆ ಕ್ಲಿಕ್ ಮಾಡಿದ್ರೆ ಸ್ಕ್ಯಾನರ್ನ, ನಿಮಗೆ ಆಗ ಅಲರ್ಟ್ ಬರುತ್ತೆ ರಾಂಗ್ ಪಾರ್ಕಿಂಗಲ್ಲಿ ನಿಲ್ತಿದ್ರ ಅಂತ. ನೆಕ್ಸ್ಟು ಹೆಲ್ಪ್ ಬಂದು ನಿಮಗೆ ಆ್ಯಕ್ಸಿಡೆಂಟ್. ಸಡನ್ ನಿಮ್ಗೆ ಎಲ್ಲೋ ಒಂದು ಹೋಗ್ತಿದ್ದೀರಾ, ಆ್ಯಕ್ಸಿಡೆಂಟ್ ಆಯಿತು, ಸಡನ್ನಾಗಲ್ಲಿ ಯಾರಿಗೂ ನಿಮ್ಗೆ ಗೊತ್ತಿರಲ್ಲ, ನೀವೆಲ್ಲಿ ಇವರು, ಯಾವ ಊರು, ಏನು ಅಂತ ಗೊತ್ತಿರಲ್ಲ. ಸಡನ್ ನೀವು ಹಾಕ್ಸಿರೋ ಪ್ರಾಡಕ್ಟ್ ನಾವು ಹೇಳಿದ್ನಲ್ಲ, ಆ ಪ್ರಾಡಕ್ಟ್ ನೀವೇನಾರು ಹಾಕ್ಸಿದ್ದೇನಂದರೆ, ಆ ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡಿದ ತಕ್ಷಣ ಅವ್ರಿಗಲ್ಲಿ ಎಮರ್ಜೆನ್ಸಿ ಬಟನ್ ಬರುತ್ತೆ. ಎಮರ್ಜೆನ್ಸಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಎಮರ್ಜೆನ್ಸಿಗೆ ಯಾರು ನಂಬರ್ ಕೊಡಿರ್ತೀರಿ, ಏನು ಕೊಡಿರ್ತೀರ, ಅಮ್ಮ ಅವರಿಗೆ ಎಮರ್ಜೆನ್ಸಿ ಅಲರ್ಟ್ ಆಗುತ್ತೆ, ಈ ರೀತಿ ಆ್ಯಕ್ಸಿಡೆಂಟ್ ಆಗಿದೆ, ಏನಾರು ಆಗಿದೆ ಅಂತ ಅವರಿಗೂ ಕೂಡ ನಿಮಗೆ ಗೊತ್ತಾಗುತ್ತೆ, ಮನೆಯವರಿಗೆ ಕೂಡ. ನೆಕ್ಸ್ಟು ಏನು ಹೆಲ್ಪ್ ಆಗುತ್ತೆ ಅಂದರೆ, ಒಂದು ಡಾಕ್ಯುಮೆಂಟ್ಗಳನ್ನ ಸ್ಟೋರೇಜ್ ಮಾಡ್ಬೋದು. ಪೊಲೀಸ್ ಅವ್ರು ಎನಿ ಟೈಮ್ ನೀವು ಟ್ರಾವೆಲ್ ಮಾಡ್ತಾ ಇರ್ತಾರೆ, ಎನಿ ಟೈಮ್ ನೀವು ಡಿ ಎಲ್ ಆಗಿರ್ಬೋದು, ಡಾಕ್ಯುಮೆಂಟ್ ಆಗಿರ್ಬೋದು, ಎನಿ ಟೈಮ್ ನೀವು ಕ್ಯಾರಿ ಮಾಡೋಕ್ಕಾಗಲ್ಲ. ಒಂದ್ಸರಿ ಇದರಲ್ಲಿ ಸ್ಟೋರೇಜ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಪೊಲೀಸ್ ಅವ್ರಿಗೆ ಈ ಡಾಕ್ಯುಮೆಂಟ್ಗಳನ್ನ ತೋರಿಸ್ಬೋದು. ನೆಕ್ಸ್ಟ್ ಏನು ಹೆಲ್ಪ್ ಆಗುತ್ತೆ ಅಂದರೆ, ನೀವು ಚಲನ್ನ ವ್ಯೂ ಮಾಡ್ಬೋದು, ಪೇ ಮಾಡ್ಬೋದು, ಫೈನ್ ಏನಾದ್ರು ಇದ್ದರೆ ವ್ಯೂ ಮಾಡ್ಬೋದು, ನೋಡ್ಲಬೋದು, ಪೇ ಕೂಡ ಮಾಡ್ಬೋದು. ನೆಕ್ಸ್ಟ್ ಏನು ಹೆಲ್ಪ್ ಆಗುತ್ತೆ ಅಂದರೆ, ಈ ಅಪ್ಲಿಕೇಶನ್ 24/7 ಪ್ರಾಡಕ್ಟ್ ಆ್ಯಂಡ್ ಅಪ್ಲಿಕೇಶನಿಂದ ಏನು ಹೆಲ್ಪ್ ಆಗುತ್ತೆ ಅಂದರೆ, ರಿಮೈಂಡರ್ನ ಇಟ್ಕೋಬೋದು ನೀವು. ನೆಕ್ಸ್ಟ್ ಒಂದು ನೆಕ್ಸ್ಟ್ ಇಯರ್ಗೆ ನೀವೊಂದು ಇನ್ಶೂರೆನ್ಸು ಎಕ್ಸ್ಪೈರಿ ಆಗುತ್ತೆ, ಇಲ್ಲ ಒಗಟೆಷ್ಟು ಎಕ್ಸ್ಪೈರಿ ಆಗುತ್ತೆ ಮಾಡಿಸ್ಬೇಕು, ಎನಿ ಟೈಮ್ ಗ್ಯಾಪ್ನ ಇರೋಲ್ಲ, ಆಗ ನೀವು ಅದರಲ್ಲಿ ರಿಮೈಂಡರ್ ಇಟ್ಟರೆ ನಿಮಗೊಂದು SMS ನೋಟಿಫಿಕೇಷನ್ನ ನಿಮಗೆ ಸೆಂಡ್ ಮಾಡುತ್ತೆ. ಹೆಲ್ಪ್ಲೈನ್ ಸರ್ವಿಸ್ ಇದೆ 24/7. ಏನೇ ಹೆಲ್ಪ್ ಬಂದರೂ ನಿಮಗೆ, ಏನೇ ಇಶ್ಯೂ ಬಂದರೂ ನೀವು 24/7 ಯಾವ ಬೇಕಾದ್ರೂ ಕಾಲ್ ಮಾಡಿ ಕೂಡ ನೀವು ಹೆಲ್ಪ್ ಕೂಡ ತಗೊಳ್ಬೋದು. ನೆಕ್ಸ್ಟ್ ಇನ್ನೊಂದು ಏನು ಅಂದರೆ, ಈ 24/7 ಮೈ ಸೇಫ್ಟಿ 24/7 ನಿಮಗೆ ಡೀಲರ್ಶಿಪ್ ಕೂಡ ಕೊಡ್ತಾಯಿದ್ದಾರೆ. ನಿಮಗೇನೋ ಡೀಲರ್ಶಿಪ್ ತೊಗೊಂಡು ಈ ಬಿಸ್ನೆಸ್ನ ಶುರು ಮಾಡಬೇಕಂತ ಇಂಟ್ರೆಸ್ಟ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಅವರ ಕಾಂಟ್ಯಾಕ್ಟ್ ಕಂಪನಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಂಬರ್ ಹಾಕಿರ್ತೀನಿ, ಡೈರೆಕ್ಟಾಗಿ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವೇನೋ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದರೆ ವಿಡಿಯೋ ಸ್ಕ್ರೀನ್ ಮೇಲೆ ಕೂಡ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲೂ ಕೂಡ ಇರುತ್ತೆ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಈ ನಂಬರ್ಗೆ ಕಾಲ್ ಮಾಡಿ ಕೂಡ ನೀವು ಪ್ರಾಡಕ್ಟ್ನ ಪರ್ಚೇಸ್ ಕೂಡ ಮಾಡ್ಬೋದು, ಹೆಲ್ಪ್ ಕೂಡ ಆಗುತ್ತೆ. ನಿಮಗೂ ಹೆಲ್ಪ್ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಯಿತು ಅಂದರೆ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ತಿಳಿಸ್ಕೊಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.